ಸುವರ್ಚಲಾದೇವಿ ಯಾರು? ಆಂಜನೇಯ ಸ್ವಾಮಿಯ ಹೆಂಡತಿಯೇ ಸುವರ್ಚಲಾದೇವಿ. ಆಂಜನೇಯ ಸ್ವಾಮಿಯನ್ನು ನಾವು ಆಜನ್ಮ ಬ್ರಹ್ಮಚಾರಿ ಎಂದು ಕರಿತೀವಿ. ಆದರೆ ಆತನಿಗೆ ಹೆಂಡತಿ ಇದ್ದಾಳೆ ಅಂತ ಅಂದರೆ ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಹೌದು, ನಿಜ. ಆಂಜನೇಯ ಸ್ವಾಮಿಯ ಹೆಂಡತಿಯೇ ಸುವರ್ಚಲಾದೇವಿ. ಆದರೂ ಸಹ, ಮದುವೆಯಾಗಿದ್ದರೂ ಸಹ ಆಂಜನೇಯ ಸ್ವಾಮಿ ಆಜನ್ಮ ಬ್ರಹ್ಮಚಾರಿಯಾಗಿಯೇ ಉಳ್ಕೊಂಡಿದ್ದಾರೆ. ಅದು ಹೇಗೆ, ಅದರ ಹಿಂದಿನ ವೃತ್ತಾಂತ ಏನು ಅಂತ ಅಂದರೆ, ಆಂಜನೇಯ ಸ್ವಾಮಿಯ ಗುರುಗಳು ಸೂರ್ಯದೇವರು. ಸೂರ್ಯದೇವರ ಶಿಷ್ಯನಾಗಿ ಆಂಜನೇಯ ಸ್ವಾಮಿ ಎಲ್ಲ ವಿದ್ಯೆಗಳನ್ನು ಕಲ್ತ್ಕೊಳ್ತಾ ಹೋಗ್ತಾರೆ. ಆದರೆ ನವವ್ಯಾಕರಣ ಅನ್ನುವಂತಹ ಒಂದು ವಿದ್ಯೆಯನ್ನು ಸ್ವಾಮಿ ಕಲಿಯೋದಕ್ಕೆ ಆಗೋದಿಲ್ಲ. ಅದಕ್ಕೆ ಕಾರಣ ಏನಂದರೆ, ಈ ನವವ್ಯಾಕರಣ ಅನ್ನುವಂತಹ ವಿದ್ಯೆಯನ್ನು ಗೃಹಸ್ಥರಿಗೆ ಮಾತ್ರವೇ ಬೋಧನೆ ಮಾಡಬೇಕಾದ ಪರಿಸ್ಥಿತಿ ಇರುತ್ತೆ. ಅಂದರೆ ಮದುವೆಯಾದಂತಹ ವ್ಯಕ್ತಿ ಮಾತ್ರನೇ ಕಲಿಯೋದಕ್ಕೆ ಅವಕಾಶ ಇರುತ್ತೆ. ಆಗ ಆಂಜನೇಯ ಸ್ವಾಮಿಯನ್ನು ಮದುವೆಯಾಗೋದಕ್ಕೆ ಕೇಳ್ತಾರೆ. ಆಂಜನೇಯ ಸ್ವಾಮಿ ಒಪ್ಪೋದಿಲ್ಲ. ನಾನು ಆಜನ್ಮ ಬ್ರಹ್ಮಚಾರಿ ಆಗಿರ್ತೀನಿ ಅಂತ ಹೇಳ್ತಾರೆ. ಆಗ ಎಲ್ಲ ದೇವತೆಗಳು ಯೋಚನೆ ಮಾಡಿ ಸೂರ್ಯದೇವರ ಪುತ್ರಿಯಾಗಿ ಸುವರ್ಚಲಾದೇವಿಯನ್ನು ಸೃಷ್ಟಿ ಮಾಡ್ತಾರೆ. ಸೂರ್ಯದೇವರ ಪುತ್ರಿಯಾಗಿ ಸುವರ್ಚಲಾದೇವಿ ಸೃಷ್ಟಿಯಾದ ನಂತರ ಆಂಜನೇಯ ಸ್ವಾಮಿಯನ್ನು ಒಪ್ಪಿಸ್ತಾರೆ. ನೀನು ಸುವರ್ಚಲಾದೇವಿಯನ್ನು ವಿವಾಹವಾಗು, ಆದರೆ ನಿನ್ನ ಆಜನ್ಮ ಬ್ರಹ್ಮಚರ್ಯಕ್ಕೆ ಯಾವುದೇ ತೊಂದರೆಯನ್ನು ಉಂಟು ಮಾಡೋದಿಲ್ಲ ಅಂತ ಮಾತು ಕೊಡ್ತಾರೆ. ಆಗ ಆಂಜನೇಯ ಸ್ವಾಮಿ ಒಪ್ಕೊಳ್ತಾರೆ. ಆಂಜನೇಯ ಸ್ವಾಮಿ ಒಪ್ಕೊಂಡ ನಂತರ ಸುವರ್ಚಲಾದೇವಿಯೊಂದಿಗೆ ಆಂಜನೇಯ ಸ್ವಾಮಿಯ ವಿವಾಹ ನೆರವೇರುತ್ತೆ. ವಿವಾಹವಾದ ನಂತರವೂ ಸಹ ಸುವರ್ಚಲಾದೇವಿಯವರು ಉಗ್ರವಾದ ತಪಸ್ಸಿನೊಂದಿಗೆ ಮುಳುಗು ಹೋಗ್ತಾರೆ. ಆಂಜನೇಯ ಸ್ವಾಮಿ ನವವ್ಯಾಕರಣ ಅನ್ನುವಂತಹ ವಿದ್ಯೆಯನ್ನು ಕಲಿತು ಸಕಲ ವಿದ್ಯಾ ಪಾರಂಗತರಾಗ್ತಾರೆ. ಅಂತಹ ಸುವರ್ಚಲಾದೇವಿಯನ್ನು ಯಾರು ನಿತ್ಯ ಭಜಿಸ್ತಾರೆ, ಯಾರು ನಿತ್ಯ ನೆನೆಸ್ತಾರೆ, ಅಂತಹವರಿಗೆ ಅವರ ಸಂಸಾರದಲ್ಲಿ ಏನಾದರೂ ತೊಂದರೆಗಳಿದ್ದರೆ, ವೈಮನಸ್ಯಗಳಿದ್ದರೆ ಅಂತಹ ವೈಮನಸ್ಸುಗಳು ನಿವಾರಣೆಯಾಗುತ್ತೆ ಅನ್ನುವಂತಹ ಪ್ರತೀತಿ ಇದೆ. ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ ಅನ್ನುವಂತಹ ಪ್ರತೀತಿ ಇದೆ. ಅಂತಹ ತಾಯಿಯ ಅಷ್ಟೋತ್ತರವನ್ನು ಇಲ್ಲಿ ಪ್ರಸ್ತುತಪಡಿಸಲಾಗಿದೆ. ಶ್ರೀ ಸುವರ್ಚಲಾದೇವಿ ಅಷ್ಟೋತ್ತರ ಶತನಾಮಾವಳಿ. ಓಂ ಸುವರ್ಚಲಾಯೈ ನಮಃ. ಓಂ ಆಂಜನೇಯ ಸತ್ಯೈ ನಮಃ. ಓಂ ಲಕ್ಷ್ಮೈ ನಮಃ. ಓಂ ಸೂರ್ಯಪುತ್ರೈ ನಮಃ. ಓಂ ನಿಷ್ಕಳಂಕಾಯೈ ನಮಃ. ಓಂ ಶಕ್ತ್ಯೈ ನಮಃ. ಓಂ ನಿತ್ಯಾಯೈ ನಮಃ. ಓಂ ನಿರ್ಮಲಾಯೈ ನಮಃ. ಓಂ ಸ್ಥಿರಾಯೈ ನಮಃ. ಓಂ ಸರಸ್ವತ್ಯೈ ನಮಃ. ಓಂ ನಿರಂಜನಾಯೈ ನಮಃ. ಓಂ ಶಾಶ್ವತಾಯೈ ನಮಃ. ಓಂ ನಿರ್ಮಲಹೃದಯಾಯೈ ನಮಃ. ಓಂ ಸಕಲಹೃದಯಾಯೈ ನಮಃ. ಓಂ ಸಕಲವಿದ್ಯಾಪ್ರದಾಯಿನ್ಯೈ ನಮಃ. ಓಂ ಕಿಷ್ಕಿಂಧಾಪುರವಾಸಿನ್ಯೈ ನಮಃ. ಓಂ ಆಂಜನೇಯ ವಕ್ಷಸ್ಥಳವಾಸಿನ್ಯೈ ನಮಃ. ಓಂ ಸಕಲ ಮನೋರಥ ವಾಂಛಿತಪೂರಣ್ಯೈ ನಮಃ. ಓಂ ಅಂಜನಾಪ್ರಿಯಾಯೈ ನಮಃ. ಓಂ ಪತಿಸೇವಾ ನಿರಂತರಾಯೈ ನಮಃ. ಓಂ ರತ್ನಕಿರೀಟಾಯೈ ನಮಃ. ಓಂ ಜರಾಮರಣವರ್ಜಿತಾಯೈ ನಮಃ. ಓಂ ಕಾಮದಾಯೈ ನಮಃ. ಓಂ ಸರ್ವಶಕ್ತಿಮುಕ್ತಿಫಲದಾಯೈ ನಮಃ. ಓಂ ಭಕ್ತಾಭೀಷ್ಟದಾಯೈ ನಮಃ. ಓಂ
सकलविद्याप्रवीणायै नमः। ॐ ब्रह्मचारिण्यै नमः। ॐ भूतान्तरात्मने नमः। ॐ कामरूपिण्यै नमः। ॐ कामचारिण्यै नमः। ॐ सर्वकार्यसाधनायै नमः। ॐ रामभक्तायै नमः। ॐ शक्तिरूपिण्यै नमः। ॐ भुक्तिमुक्तिफलदायै नमः। ॐ रामपादसेवादुरन्धरायै नमः। ॐ नित्यानन्दायै नमः। ॐ छायापुत्रिकायै नमः। ॐ कनकसुवर्चलायै नमः। ॐ श्रीरामभक्ताग्रगण्यायै नमः। ॐ निर्मलहृदयायै नमः। ॐ सर्वकार्यसाधनायै नमः। ॐ पतिसेवादुरन्धरायै नमः। ॐ त्रैलोक्यसुन्दर्यै नमः। ॐ वंशवृद्धिकरायै नमः। ॐ सकलपापहरायै नमः। ॐ कामरूपिण्यै नमः। ॐ वंशोद्धारिकायै नमः। ॐ शङ्खचक्रहस्तायै नमः। ॐ पद्मशोभितायै नमः। ॐ पद्मगर्भायै नमः। ॐ सर्वदुष्टग्रहनाशिन्यै नमः। ॐ आनन्दायै नमः। ॐ विचित्ररत्नमकुटायै नमः। ॐ आदित्यवर्णायै नमः। ॐ दुःस्वप्नदोषहरायै नमः। ॐ कलातीतायै नमः। ॐ शोकनाशिन्यै नमः। ॐ पुत्रपौत्रदायिकायै नमः। ॐ सङ्कल्पसिद्धिदायै नमः। ॐ महाज्वालायै नमः। ॐ धर्मार्थमोक्षिदायिन्यै नमः। ॐ निर्मलहृदयायै नमः। ॐ धर्मपरिवर्तनायै नमः। ॐ मोक्षप्रदायिन्यै नमः। ॐ कामरूपिण्यै नमः। ॐ धर्मशीलायै नमः। ॐ गानविशारदायै नमः। ॐ वीणावादनसंसेवितायै नमः। ॐ वंशोद्धारकायै नमः। ॐ आञ्जनेयप्रियायै नमः। ॐ विशालनेत्रायै नमः। ॐ शान्तिदायिन्यै नमः। ॐ शान्तस्वरूपिण्यै नमः। ॐ लक्ष्मीशक्तिवरदायै नमः। ॐ अकालमृत्युहरायै नमः। ॐ सत्यदेवतायै नमः। ॐ ऐश्वर्यप्रदायै नमः। ॐ हेमभूषणभूषितायै नमः। ॐ सकलमनोवाञ्छितायै नमः। ॐ कनकवर्णायै नमः। ॐ सर्वभूतवशीकरायै नमः। ॐ नित्यायै नमः। ॐ धर्माधर्मपरिपालनायै नमः। ॐ वायुनन्दनसत्यै नमः। ॐ महाबलशालिन्यै नमः। ॐ सत्यसन्धायै नमः। ॐ सत्यव्रतायै नमः। ॐ विज्ञानस्वरूपिण्यै नमः। ॐ ललितायै नमः। ॐ वज्रविग्रहायै नमः। ॐ विशालवक्षस्थलायै नमः। ॐ धर्मपरिपालनायै नमः।
ॐ प्रत्यक्षदेवतायै नमः। ॐ जनानन्दकरायै नमः। ॐ संसारार्णवतारिण्यै नमः। ॐ हंसतूलिकाय शान्नायै नमः। ॐ गन्धमादनवासिन्यै नमः। ॐ नित्यायै नमः। ॐ महानन्दायै नमः। ॐ संसारभयनाशिन्यै नमः। ॐ परमकलायै नमः। ॐ नित्यकल्याण्यै नमः। ॐ श्वेतवाहनपुत्रिकायै नमः। ॐ धनधान्य अक्षयायै नमः। ॐ वंशवृद्धिकरायै नमः। ॐ दिव्यपीताम्बरधरायै नमः। ॐ मृत्युभयनाशिन्यै नमः। ॐ सुवर्चलायै नमः। इति श्री सुवर्चलादेवी अष्टोत्तरशतनामावली सम्पूर्णम्।